ಅಲ್ಲೋಣ ಹಾಗ ಕುಂತಿದ್ದೀವಿ ಬಾ. ಒಟ್ಟು ಇಷ್ಟೆಲ್ಲ ತನ್ನ ಮನೆ ಆಗಿರ್ಜಿ. ಹ್ಞೂ ನಾ ಶಾಂತಕ್ಕ, ಅಲ್ಲ ಮತ್ತೆ ನನ್ನ ಸವಾಸಕ್ಕೆ ಬಂದ್ರೆ ಬಿಡ್ತೇನೆ, ಬೇಸಿಗೆ ಕೊಟ್ಟು ನೋಡೊಂದು ಎರಡು. ಅವಾಗ ಮತ್ತೆ ಹೊಳ್ಳಿ ನನ್ನ ಗಂಡು ಬರ್ತಾನ ಅನ್ನೋ ಸಂಕಟಕ್ಕೆ ಬಡ ಬಡ ನಮ್ಮ ಅತ್ತಿ ಮ್ಯಾಗ ಹಾಕ್ಬಿಟ್ಟೆ. ಬಾಯಿ ಬಿಡ್ಲಿಲ್ಲ ಯಾಕೆ ಆಕಿನ ಒಳಗೆ ಸುಮ್ಮನಿದ್ಲೆ. ಅಲ್ಲ ನನಗನ್ನಿಸ್ತತಿ ಮಗನ ಮುಂದೆ ಒಳ್ಳೆಕೆ ಯಾಕೆ ಸುಮ್ಮನೆ ನಿಂತಿರ್ಬೇಕಾಗಿ ನಮ್ಮ ಅತ್ತೆ. ಆದ್ರೆ ಕೊಲಿ ನನಗೆ ನಬೇಕೈತೆ, ನನಗೆ ಹೊಡಿಬೇಕಂತ ಸಿಟ್ಟು ಬಂದಿತ್ತಾ, ಕೊಟ್ಟು ನೋಡೊಂದು ಎರಡು. ಶಾಂತವಾ ಶಾಂತವಾ, ಅಯ್ಯ ಅಮ್ಮ ಬಂದಲ್ಲ ಬಾ. ಶಾಂತಕ್ಕ ಏನೋ ಬೇಕಾಗಿರ್ಬೇಕು ಅದಕ್ಕೆ ಬರಾಕತ್ತಾಳಕ್ಕೆ ಅಮ್ಮ, ಇಲ್ಲಕಂದ್ರೆ ಆಕೆ ಯಾರ ಮನೆ ಬಕ್ಕಳಕ್ಕೆ ದೌಡು ಹೋಗುದಿಲ್ಲ. ಅಯ್ಯವ ಏನಾರು ಬೇಕಾದ್ರೆ ಅಷ್ಟು ಅವ್ಕಳ ಸುಮ್ಮನಿರ್ಲಿ. ಬಿಡ ಶಾಂತ, ಒಲ್ಲಿ ಅಂದ್ರೆ ನೀನು ಬಿಡುದಿಲ್ವಾ, ಗನ ಬಲವಂತ ಮಾಡಕ್ಕಿ ಆತು ಬಿಡು ಹೋಲಿ. ಕುಡಿಲಿಲ್ಲ ಅಂದ್ರೆ ಈಗ ನಿನಗೂ ಬ್ಯಾಸ್ರ ಕತೆ. ಆತು ಮಾಡ್ಕೊಂಬ ನಂಗ್ರ ದೌಡ್ ಸಕ್ರಿ ಒಂದು ಈಟ್ ಜಾಸ್ತಿ ಹಾಕಿ ಮಾಡ್ಕೊಂಬಾನೆ. ಇನ್ನೊಂದು ಚಮಚ ಜಾಸ್ತಿ ಹೇಳ, ನನಗೆ ಸಿ ಬಾಳ ಇದ್ರೆ ಇಷ್ಟ. ರತ್ನ ಬಿಡಾಡಿ ಕೊಡ್ಸಕ್ಕೆ ಬಿಡು ನೀನು, ಅದು ಹೋಲ್ ಬಿಡು. ಶಾಂತಕ್ಕ ಒಂದಿಟ್ಟೆ ನಿಮ್ಮ ಮನೆಯ ಮಿಕ್ಸಿ ಕೊಡೆ ಬಾ ಒಟ್ಟು. ಆ ಮಿಕ್ಸಿನ ಅಲ್ಲಯ್ಯಮ್ಮ, ನಿಮ್ಮ ಮನೆ ಮಿಕ್ಸಿ ಏನಾಗಿದೆ? ಅಯ್ಯೋ ನನ್ನ ಸೊಸಿ ಅದ್ರ ಗಂಟೆದ ಗಟಾಸ್ಲಿ, ಅದಕ್ಕೆ ಸಾಕಾಗ್ಬಿಟ್ಟು ನೋಡುವ ನನಗಂತೂ ಅದ್ರ ತಿಲೆ ಗಂಟೆ ಹೇಳಿ. ಏನ ಮಿಕ್ಸಿನ ಎಷ್ಟು ಮಿಕ್ಸಿ ಇದ್ರು ಹಾಳು ಮಾಡಿ ಹೆಂಪಿ ಕೂಡಿಸ್ತತಿ ವಾಯ್ವ. ಏನ ಈಡಾಗಿ ಹಾಕತ್ತೆ ಬ್ಯಾಳಿ ಗಿಳಿ, ಏನು ರುಬ್ಬುದಿರ್ತದೆ ನನ್ನ ಜಾರ್ನಾಗ ಹಾಕಿ ಒಮ್ಮಕ್ಕೆ ತಿರುಗಿ ಬಿಡ್ತಾಳ, ಕಟ್ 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 ಬಂದು ಬಿದ್ದು ಮುರಾ ಬಟ್ಟಿ ಹಾಳಾಗಿ ಹೋದು ಮಿಕ್ಸಿ. ಯಾಡ್ ತನ್ ನೀವಾಕಿನ ಮದುವೆಯಾಗಿ ಬಂದಿಂದ ಯಾಡ್ ತನ್ ನೀವಾ ಮಿಕ್ಸಿ ಎರಡೂ ಹಾಳಾಗಿ ಹೋದು ನೋಡ್ಸಿ ಅಂತಕ್ಕ ಕರೇನಮ್ಮ. ಅಲ್ಲ ಮತ್ತೆ ಈಗ ಶಾಂತಕ್ಕನ ಮನೆ ಮಿಕ್ಸಿ ತಗೊಂಡಂಟಿ, ಅದಕ್ಕೂ ಈಡಿಗೆ ಲೋಡ್ ಹಾಕಿ ಜಾರ್ನಾಗ ತಿರುವಿ ಗಡ್ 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 ಗನ್ಸಿ ಅದನ್ನು ಹಾಳು ಮಾಡಿ ಹೆಂಡಿ ಗುಡಿಸಿಲ್ಲ ಅಂದ್ರೆ ಅವಾಗ ಏನ್ ಮಾಡ್ತಿ? ಇಲ್ಲ ಅಕ್ಕಿ ಮಂದಿ ಮನೆ ಮಿಕ್ಸಿ ತಂದು ಕೊಟ್ಟಿರ್ತಾನಲ್ಲ, ಅದನ್ನ ಬಾಳ ಹುಷಾರ್ಲೆ ಜಾಪಾನಾಗಿ ರುಬ್ಬಿ ಚಂದ ಒರಿಸಿ ಸ್ವಚ್ಛ ಮಾಡಿ ಕೊಟ್ಟಿರ್ತಾಳ. ಒಟ್ಟ ಹಂಗ ಹಾಳು ಮಾಡಿ ಹೆಂಪಿ ಗುಡ್ಸುಂಗಲಕ್ಕಿ ಮನ್ಯಾಂದಂದ್ರೆ ಹಂಗ ಬೇಕ್ರಿ ಲೋಡಕ್ಕಿಗೆ ಬೇಕಾ ಬಿಟ್ಟಿ ಹತ್ತಲ್ ಹತ್ತು ಆರ್ದಲ್ಲ ಆರ್ತ ಹಂಗ ಮಾಡ್ತಾಳ ಮನ್ಯಾಂದಂದ್ರೆ. ಹೊರಗಿಂದಾದ್ರೆ ನಾಳೆ ನಯಾ ನಾಜುಕ್. ಅಲ್ಬೇ ಅಮ್ಮ ಮತ್ತೆ ಹೇಳು ಹುಷಾರಾಗಿ ಈಕಿಗೆ, ಇಷ್ಟಕ್ಕೂ ನಮ್ಮ ಮನೆಯಾಗ ರುಬ್ಬುದಿತ್ತು ಬಿಡ. ಇನ್ನೂ ಒಂದಿಟ್ಟೆ ರುಬ್ಬುದು ಮುಗಿಸಿ ಅಂದ್ರೆ ಕರ್ಕೊಡ್ಲೇನೆ? ಅಯ್ಯ ನಿಮ್ಮ ಮನೆ ಅಂದ್ರೆ ರುಬ್ಬುದು ಮುಗಿಸಿ ನನಗೆ ಕೊಟ್ಟು ನಾ ಯಾವಾಗ ಅಡಿಗೆ ಮಾಡ್ಕೊಂತೀನಿ ಬಕ್ಕೇವ ನೀನು, ಆಮೇಲೆ ರುಬ್ಕೊಳ್ಳು ಅಂತೀನಿ ನಮ್ಮ ಮೊದಲು ಮಿಕ್ಸಿ ಕೊಡು. ಹೌದು ಇದು ಪಡ್ತ. ಹ್ಮ್ ಕೊಡ ಶಾಂತಕ್ಕ ಮಿಕ್ಸಿ ಕೊಡು ಮೊದಲು. ಅಲ್ಲ ಮತ್ತೆ ಎತ್ತಾರ ಬಡ ಬಡ ಹಾಕಕ್ ಹೋಗಿ ಹಾಳು ಮಾಡಿದಾಳೆ ನಿನ್ ಸುಸಿ, ಮೊದ್ಲ ಹಾಳು ಮಾಡ್ಯಾಳ ಅಂತ ಹೇಳಕತ್ತೀದಿ. ಅಲ್ಲ ಮಾಡಿಸ್ಕೊಂಡ್ಬರ್ಬೇಕು ಬೇಡ ನನ್ ಮಿಕ್ಸಿನ ಮನೆ ಅಂದೆ. ಅಯ್ಯೋ ಈಗ ಹಾಳಾಗಿಂದು ಒಂದ್ ಎರಡ್ ಸಲ ಮಾಡಿಸಿಟ್ಟಿದ್ ನೀವ ಮಿಕ್ಸಿನ, ಅದ್ ಏನ್ ಮಾಡ್ತಾಳ ಏನ ಎತ್ತಾಗ ಒಂದು ಗೊತ್ತಾಗುದಿಲ್ಲ, ತಡಕಿಂದ ಎರಡ್ದಿಂದ ಮತ್ತು ಹಾಳು ಮಾಡಿ ಹೆಂಪಿನ ಗುಡಿಸಿರ್ತಾಳ ಅದನ್ನ. ಹಂಗಾಗಿ ಏನ್ ಮಾಡ್ಬೇಕು, ಮಿಕ್ಸಿನ ಇಲ್ದಂಗ ಆಗ್ಬಿಡತ್ತಿ. ಈಗ ಯಾರ್ದ್ರ ಮನೆ ತರ್ಬೇಕು ರುಬ್ಬೇಕು. ಶಾಂತಕ್ಕ ಕೊಡಾಕ್ ಹೋಗ್ಬೇಡ ಈ ಮುದಿಕಿಗೆ ಮಿಕ್ಸಿನ, ಇದ್ರ ಸೊಸಿ ಬರಬ್ಬರಿ ಇಲ್ಲ, ಮಿಕ್ಸಿ ಹಾಳು ಮಾಡಿದಾಳು. ಯಾಕ ಪರವ ಬಾಳ ಮಾತಾಡ ಕೇಳು ನೀನು, ನಾನು ಹೋಗ್ಬಿಡ ಸುಮ್ಮನಿದ್ರ ಬಾರಿ ಆಯ್ತಾ ನಿಂದು ಮತ್ತೆ ಗಿರ್ಜಿದ್. ಅಲ್ಲ ನಾ ಏನ್ ಕೇಳಕ್ ಬಂದಿರೋದು, ಶಾಂತವನ್ ಮನೆ ಮಿಕ್ಸಿನ ನಿನ್ ಮನೆ ಮಿಕ್ಸಿ ಕೇಳಕತ್ತೇನ ಬಾರಿ ಬಿಡು ನಿಂದು. ಅಯ್ಯ ಶಾಂತವ ಮಿಕ್ಸಿ ಕೊಡು ನೀನು, ಇಲ್ಲೋಡ ಒಂದೀಟ್ ಏನಾಗ್ಲಾರ್ದಂಗ ತಂದು ಜಪತ್ನಾಗೆ ನಿನ್ನ ಮುಟ್ಸು ಜವಾಬ್ದಾರಿ ನಂದು. ಬೇಕಾರ ಮೊನ್ನೆ ಆ ಶಂಕರವನ್ ಮನೆ ಮಿಕ್ಸಿ ಇಸ್ಕೊಂಡಿದ್ನಿ, ಮೂರು ದಿನ ಬಿಟ್ಟು ಕೊಟ್ಟೆ ನೀ ಕೇಳಕ್ಕೆ ಏನ್ರ ಆಗೈತೆ ಮಿಕ್ಸಿ ಕೇಳಕ್ಕೆ, ನೀಗೂ ಕರೆದು ಕೇಳಿ ನೀನು ಏನು. ಹಾ ಏನೇನು ಆಗಿಲ್ಲ. ಆ ರತ್ನವ್ರ ಮನೆ ಮಿಕ್ಸಿ ಇಸ್ಕೊಂಡು ಒಂದು ವಾರ ಬಿಟ್ಟು ಕೊಟ್ಟೆ ನೀ ಏನೇನು ಆಗಿಲ್ಲ ಕೇಳು, ಒಂದು ವಾರ ಬಿಟ್ಟು ರುಬ್ಬಿ ಚಂದಾಗಿ ಕೊಟ್ಟನಿಲ್ಲ ಅದು ಅವ್ರು ನಮ್ಮನೆಗೆ ಬಂದು ಇಸ್ಕೊಂಡಿಲ್ಲ ಕೇಳಕ್ಕೆ ಏನೂ ಆಗಿಲ್ಲ. ಆ ನೀಲವ್ರ ಮನೆಗೆ ಇಸ್ಕೊಂಡಿದ್ನಿ, ಗೋಡರತ್ನಕರ ಮನೆಗೆ ಇಸ್ಕೊಂಡಿದ್ನಿ, ನಿಂಗವ್ರ ಮನೆಗೆ ಇಸ್ಕೊಂಡಿದ್ನಿ, ಶಂಬಕ್ಕನ ಮನೆಗೆ ಇಸ್ಕೊಂಡಿದ್ನಿ, ಆಮೇಲೆ ಪರವ ಅದಳಲ್ಲಕ್ಕಿ ಮೂಲಿ ಮನೆ ಪರವ ಈಕೆಲ್ಲ ಅಕ್ಕಿ ಮತ್ತೆ ಮೂಲಿ ಮನೆ ಪರವ ಅವ್ರ ಮನೆಯಾಗ ಇಸ್ಕೊಂಡಿದ್ನಿ. ಒಂದು ತಿಂಗಳು ಬಿಟ್ಟು ಕೊಟ್ಟೆ ಮತ್ತೆ ಅವ್ರಿಗೆ ಮಿಕ್ಸಿ ನಾನು ಗೊತ್ತನು, ಇಷ್ಟಿಷ್ಟು ದಿನ ಇಟ್ಕೊಂಡ್ರು ನಮ್ಮನೆ ಒಟ್ಟ ಮಿಕ್ಸಿ ಹಾಳು ಮಾಡಿಲ್ಲ. ಒಟ್ಟ ಒಟ್ಟ ಏನು ತೊಂದರೆ ಆಗ್ಲಾರ್ದಂಗ ಅವ್ರ ಮಿಕ್ಸಿ ಅವ್ರ ಮನೆಗೆ ಜಪತ್ನಾಗ ಮುಡ್ಸೆ ನೋಡು. ಬಾಳೆ ನನಗೂ ಹೋಗ್ಬೇಕು ಅದನ್ನ ರಿಪೇರಿ ಮಾಡಿಸ್ಕೊಂಡ್ಬರ್ಬೇಕಂತಾನೆ ಠೇಮ ಸಿಕ್ಕಿಲ್ಲ. ಪಾಪ ದೊಡ್ಡ ಐಎಎಸ್ ಅಧಿಕಾರಿ ನೀನು, ಬಾಳ ಜಿಲ್ಲಾದು ದೇಶದ್ದು ಬಾಳ ಇರ್ತಾವ ನೀನು ಬಗೆಹರಿಸು ಪಾಪ. ಮತ್ತೆ ಅದ್ರಾಗ ಫೈಲಿಗೆ ಸೈನ್ ಮಾಡೋದು ಬೇರೆ ಇರ್ತತೆ, ಈ ಟೆನ್ಷನ್ನಾಗ ನಿನ್ನ ಮನೆಯ ಮಿಕ್ಸಿ ನೆನಪು ಆಗ್ಬೇಕಲ್ಲ, ಎಲ್ಲ ಲಕ್ಷ್ಯ ಫೈಲ್ ಕಡೆನೇ ಇರ್ತತೆ. ಮತ್ತೆ ಯಾಕೆ ಬೆಂಡ್ಲಿ ನಿನ್ನ ಮನೆಗೆ ಏನು ಬಂದ ಮಿಕ್ಸಿ ಕೇಳಕ ಸುಮ್ ಕುಂದ್ರೆ? ಯವ್ವ ನೀ ಬಂದ್ರು ನಾ ಕೊಡುದು ನೀ ಇಲ್ವಾ, ಒಂದ್ ಕೊಟ್ಟಿದ್ದೆ ಕೆಡಿಸಿ ಹಂಡವಾಣ ಮಾಡಿ ಕೊಟ್ಟಿದ್ದು ನಿನ್ ಸೊಸಿ. ಏನ ಅವಾಗಿಂದ ನಾ ಯಾರಿಗೆ ಮಿಕ್ಸಿ ಕೊಡುದಿಲ್ಲ ಏನ? ಅಲ್ವೇ ಅಮ್ಮ ಈಗ ಒಂದೊಂದು ಮನೆ ಮಿಕ್ಸಿ ನೀನು ಬರಬ್ಬರಿ ವಾರಾನ್ಗಟ್ಲೆ ತಿಂಗಳಾನ್ಗಟ್ಲೆ ಇಟ್ಕೊಂಡು ಕೊಟ್ಟೆ ನಂದಿಯಲ್ಲ, ಅವರು ವಾರಾನ್ಗಟ್ಲೆ ತಿಂಗಳಾನ್ಗಟ್ಲೆ ಏನು ರುಬ್ಬೇ ಇಲ್ಲನು ಅಡಿಗೆನ ಮಾಡಿಲ್ಲನು ಅವರು? ಮನೆ ಒಳಕಲ್ಲಿ ಇರ್ತಾವಿಲ್ಲ,
ನೀ ಹಳ್ಳಿ ಮನೆಗೆ ಒಳಕಲ್ಲಿಗೆ ಬರಾನ ಎಲ್ಲಾರ ಮನೆಗೂ ಇರತ್ತವ ಬರ್ತಿದ್ರು ಒಂದೊಂದ್ಸಲ ಅವಾಗ ಏನಾರ ನಂದು ರುಬ್ಬುದು ಇರತ್ತಿತ್ತುವ ಹಂಗಾಗಿ ಏನ್ ಮಾಡ್ತಿದ್ದೆ ಇವ ಒಳಕಲ್ಲೇ ರುಬ್ಕೋ ಹೋಗ್ರಿ ಅಂತ ಕಳಿಸ್ಬಿಡ್ತಿದ್ದೆ ಹೇಳಿ ಮತ್ತೆ ಹೌದು ಎಲ್ಲ ಟೈಮ್ ಮನುಷ್ಯ ಮಿಕ್ಸಿಗೆ ಹಂಗ ಅಡ್ಜಸ್ಟ್ ಆಗ್ಬಾರ್ದು ಏನು ಮಿಕ್ಸಿ ಇಲ್ಲಂದ್ರೆ ಒಳಕಲ್ಲೇ ರುಬ್ಬಕ್ಕು ಗಟ್ಟಿರ್ಬೇಕು ಎಲ್ಲ ಟೈಮ್ನಾಗೂ ನನಗೆ ಆಯ್ತಾ ಬರ್ಬೇಕು ಮಿಕ್ಸಿನೂ ಆಗ್ಬೇಕಂತಂದ್ರೆ ಹೆಣ್ಮಕ್ಳು ಕಲಿಬೇಕು ಒಳಕಲ್ಲೇ ರುಬ್ಬುದು ನನಗೆ ಸೇರಿ ಬರೋದಿಲ್ವ ಮಿಕ್ಸೆ ಪಕ್ಷ ಅಂತಂದೆ ರುಬ್ಕೊಂತ ನಿಂತರೆ ಏನು ಸುಮ್ಮನೆ ಏನೋ ಅರ್ಜೆಂಟಿಗೆ ಪಟಕ್ನ ಅಡುಗೆ ಮಾಡೋದಿದ್ರೆ ರುಬ್ಬಕ್ಕು ಇಲ್ಲಿಕ್ಕಂದ್ರೆ ನಡೀತೈತಿ ಒಳಕಲ್ನಾಗ ನಮ್ದು ನೋಡುವ ನಮ್ದು ರುಬ್ಬುದಿರ್ತಾವ ಕೆಲಸ ನೀ ಇವತ್ತ ವೈದಿಗೆ ಏನಾಯ್ತು ಒಂಚೂರು ರುಬ್ಕೊಂಡು ತಂದು ಕೊಟ್ಬಿಡು ಪಟ್ನ ಏನ ಏ ಒಂದ್ ಅರ್ಧ ತಾಸ ತಂದ್ ನೀನ್ ಮಿಕ್ಸಿ ನಿನ್ ಹೊಳೆ ಮುಚ್ಚಿ ಬಿಡ್ತಾನೀಗ ಹ ತಡಿ ಹಂಗಾರ ರತ್ನ ಯವ ರತ್ನ ಆ ಮಿಕ್ಸರ್ ತಗೊಂಬರುವ ಒಟ್ಟಿಲ್ಲ ಅಮ್ಮಗ ಮಿಕ್ಸಿ ಬೇಕಂತ ಕೊಟ್ ಕಳಿಸ್ ಸ್ವಚ್ಛ ಒರೆಸ್ಕೊಂಡ ತಗೊಂಬ ಅನ್ನ ಮತ್ ಹೊಸಟಿತ್ತಂದ್ರೆ ನನಗೆ ಬೇಷ ಆಗುದಿಲ್ಲ ನಮ್ಗ ಹಂಗೆಲ್ಲ ಕೈಯ ಪೈಯ ಹಿಡಿಯಾಕ ಸ್ವಚ್ಛ ವರ್ಷ ತಂದ್ಬಿಡ ಅನ್ನಕಿ ಮಿಕ್ಸಿ ಕೊಡುದ ಹೆಚ್ಚು ನಿನಗ ಮತ್ ವರ್ಷ ಬೇರೆ ತಗೊಂಬ ಅಂತ ಹೇಳ್ತಿ ನಾವು ವರ್ಷ ಇಟ್ಟಿರ್ತೇವೆ ತಗೋ ಹಂಗ ಹೊಲಸಿಟ್ಟಿರಂಗಿಲ್ಲ ಹಂಗ ಸಿಟ್ಟಿಗೆ ಹೇಳ್ತಿಯಲ್ಲ ನೀನು ಹಂಗ ಕೇಳಿನಿ ತಗೋ ಯಾಕಂದ್ರ ಆ ಮನ್ಯ ಸೊಟ್ಟ ಮಾರಿ ಪ್ರೇಮ ಅದಳಲ್ಲ ಮಿಕ್ಸಿ ಕೊಟ್ಟಿದ್ಲವ ಕೆಟ್ಟ ಹೊಲಸು ಧೂಳಿಟ್ಟಿತ್ತ ಸುಟ್ಟು ಗಣ ಬಂದ್ಬಿಡ್ತ ನನಗ ಅಲ್ಲಿ ನೀನು ಅಡಿಗೆ ಮಾಡ್ತೀಯ ಏನ್ ಹೆಣ್ಮಗಳು ಹೌದಲ್ಲ ನೀನು ಈ ಪರಿ ಹೊಲಸಟ್ಟಿಟ್ಟಿ ಅಂತೇಳಿ ನನಗೆ ಸುಟ್ಟ ಬಂದ್ಬಿಡ್ತು ನೋಡು ಎರಡ್ ದಿನ ಇಟ್ಕೊಂಡು ನೀ ಮಿಕ್ಸಿನ ಮೂರೇ ದಿನಕ್ಕೆ ವೈಕ್ ನಂಗಾಯ್ ಕೊಟ್ಟು ಕಳಿಸ್ಬಿಟ್ನಿವ ಹಂಗ ನಿಮ್ ಮುಂದಂತ ಹೇಳೇನ್ ನಾನು ಆ ಪ್ರೇಮಿ ಮುಂದೆ ಹೇಳಕ್ ಹೋಗ್ಬೇಡ್ರಿ ಮತ್ ಹಿಂಗಂದ್ಲಮ್ಮ ಅಂತೇಳಿ ಏನು ಮತ್ ನನ್ ಮೇಲೆ ನಾಯಿ ಬಂದಂಗ್ ಬರ್ತಾಳೆ ಕ್ಯಾಡ್ರಕ್ ಅಂತೇಳಿ ಅಲ್ವೇ ಅಮ್ಮ ನಾವೇನ್ ಹೇಳಂಗಿಲ್ ತಗೋ ಭಗವಾನ್ ಆಕಿಗೆ ಗೊತ್ತಾತಂದ್ರೆ ಅವಾಗ ಏನ್ ಮಾಡ್ತಿ ಅಯ್ಯಯ್ಯ ಗೊತ್ತಾದ್ರೆ ನನಗೇನು ಹೆದರ್ಕೇನೆ ಕಾಲು ಹಿಡಿದು ನೆಲಕ್ ಬಿಡ್ದನಿ ಅರ್ಬಿ ಹೋಗದಂಗ ಒಗನ್ಯಂದ್ರೆ ನೋಡಕ್ಕಿನ ಮತ್ತೆ ಸೊಟ್ಟ ಮಾರಿ ಪ್ರೇಮಿನ ಸೊಟ್ಟಗಾಯ್ ಬಿಡ್ಬೇಕಿ ಯಾಕ್ಬೇ ಅಮ್ಮ ಹೆಂಗೈತಿ ಮೈಯಾಗ ಅಂತ ಕೇಳಾಕತ್ತೀನಿ ನಿನಗ ನಾ ಏನ್ ಮಾಡೇನಿ ನಿನಗ ಇಲ್ಲಿ ಕಂಡ್ರ ಮನೆ ಬಕ್ಕಲ ಕುತ್ಕೊಂಡು ನನ್ನ ಬಗ್ಗೆ ಆಡ್ಕೊಳಕತ್ತೀಯ ನೀನು ಇದ್ರ ದುರ್ಗವ್ ಹಾಯ್ಲಿ ಹಿಂದ್ ಬಂದ್ ನಿಂತಿಯಲ್ಲ ಅಲ್ಲ ಬಂದಿದ್ದು ಒಂದ್ ಸನ್ನಿ ಮಾಡ್ಕೊಂತ ಕೆಂಪ್ಕೊಂತ ಕ್ಯಾರ್ಕೊಂತ ಬರಬಾರ್ದನ ನೀ ಬಂದಿ ಅಂತಾರ ಗೊತ್ತಾಕಿತ್ತ ಇಲ್ವಾ ನಿನಗ ಅನ್ಲಿಲ್ಲ ಸೊಟ್ಟ ಮಾರಿ ಪ್ರೇಮ ಅಂದ್ರೆ ನೀನ ನಾನು ಆ ಗುಡಕ್ನಾರ್ ಪ್ರೇಮಕ್ಕೆ ಗನಾಕತ್ತಿದ್ನಿ ನಿನಗ ಅನ್ಲಿಲ್ವಾ ಆರು ಕೊಟ್ರ ಹತ್ತಿ ಕಡೆ ಮೂರು ಕೊಟ್ರ ಸಸಿ ಕಡೆ ಅನ್ನ ಜಾತಿ ಹಾಕಿ ನೀನು ನನಗೇನು ಗೊತ್ತಿಲ್ಲ ಅಂತ ಮಾಡಿ ಏನ ನನಗ ಬಗಳಾಕತ್ತಿದ್ದಿ ತಗೋ ಇಟ್ಟತ್ತಲ್ಲ ಯಾಕೆ ಹೇಳ್ತೀನಕ್ಕೆ ನಾ ಏನ್ ಮಾಡಿ ನಿನಗ ನನಗ ಮತ್ತೆ ಹೊಳಿ ಬಗಳು ತಿಳಿಯುತ್ತೆ ಅಂತ ಏನ ಅಲ್ಲ ಉದರ್ಶಿನಿ ಮತ್ತೆ ಒಂದು ಬಯಾನು ಬಂತ ನೀನ್ ಕಂಡು ಹೇಳ್ತೀನಿ ಹ್ಮ್ ಇನ್ನೇನ್ ಬಾ ನಮ್ಮ ಮನೆ ಮಿಕ್ಸಿಗೆ ಎದಕ್ಕಾರ ಮಾಡ್ತಾನೆ ನೀನು ಮಿಕ್ಸಿ ಕೊಡ್ತಾನೆ ಅಂತ ಮಾಡಿ ಏನು ಮನೆ ಕೊಟ್ರೆ ಹಾಳು ಮಾಡಿ ಹತ್ತಿ ಬಿಸಿ ಅದನ್ನ ಹಾ ಕಡಿಮೆ ರೇಟಿನ ತಂದು ಹಾಳಾಗಿ ಹೋಗೈತೆ ಮತ್ತದು ಚಲೋ ಅದು ಒಂದು 4-5 ಸಾವಿರ ರೂಪಾಯಿ ಮಿಕ್ಸರ್ ತರಬೇಕು ಅದು ಯಾವ್ದದ ಪ್ರೆಸ್ಟೀಜು ಪ್ರೀತಿ ಅಂತ ಬಂದಾವ ನೋಡು ಅವ್ನು ತೊಗೊಂಡು ಬಾ ಚಲೋ ಬರ್ತಾವ ಮಿಕ್ಸಿ ಹಾ ಕೊಡು ರೊಕ್ಕನ ತರ್ತಾನೆ ನಾ ಯಾಕೆ ಕೊಡ್ಲೆ ಬಿಡಾಡಿ ನಿನಗೆ ರೊಕ್ಕನ ನಿನ್ಗೆ ಕೊಡೋದಾಗಿತ್ತಂದ್ರೆ ನಾನು ತಂದು ಇಟ್ಕೊಂತಿದ್ನಿ ಹ್ಞೂ ನಿನ್ನ ಗಂಡನ ಕಡೆ ಕೇಳಿ ಇಸ್ಕೊಂಡು ತೊಗೊಂಡು ಬಾ ಯಾವಾಗ ಬರ್ತಾನೆ ಇಸ್ಕೊಳಕ್ಕೆ ಕೊಡುವಂತೀನಿ ನನಗೆ ಹಾಂ ನನಗೆ ಹರಕತ್ ಬಿದ್ದೈತೆ ನೋಡು ರೊಕ್ಕ ಕೊಡ್ತಂದು ನೀನು ಹೆಣಕ್ಕೆ ಬಿಡ್ಯಾಕ ಅಯ್ಯ ಬಿಡಾಡಿ ಹೋಗಿ ಬಿಟ್ಲು ನೋಡು ಬೇದ ಅಯ್ಯಯ್ಯ ಶಾಂತವ ಆತನ ಮೋಜು ನೋಡಿದ್ದೆ ಎಟ್ಟತ್ ಮಾಡ್ತಾಳೆ ನಿನ್ನ ಸಸಿ ಅದೇ ಅಂತ ಹೆಣ್ಣು ಐತೆ ಅದು ಮಿಕ್ಸಿ ತಂದು ಕೊಡಂತ ಹೇಳಿ ಒಂದು ತಾಸು ಆತು ಇನ್ನ ಮಟ್ಟ ಹೊರಬಿಡುವಲ್ದು ಏನು ಅಡುಗೆ ಮನೆ ಕೂತ್ಕೊಂಡು ತಪಸ್ ಮಾಡಕತ್ತಾಳ ಏನ ಕೇಳಕ್ಕಿನ್ನ ಬಡ ಬಡ ಮಿಕ್ಸರ್ ತೊಗೊಂಬ ಅನ್ನಕ್ಕಿಗೆ ಹೌದ್ವ ನಿನ್ನ ಮನೇನ ಮಿಕ್ಸಿ ಅನ್ನೋ ರಂಗ ಜೋರು ಮಾಡಕತ್ತಿಯೋಳು ಇನ್ನು ಏನಾರ ನಿನ್ನ ಮನೇನ ಮಿಕ್ಸಿನ ತಂದಿಟ್ಕೊಂಡಿದ್ರೆ ಎಟ್ಟ ಹಾರಾಡ್ತಿದ್ದೆ ಹಾಂ ಹಾಂ ತಂದಿಟ್ಕೊಳ್ಳು ಅಂತ ತಗೋ ಈಗ ಬಡ ಬಡ ತೊಗೊಂಬ ಅನ್ನ ಶಾಂತವ ಎಟ್ಟ ಸಲ ಹೇಳ್ಬೇಕು ನಿನಗೆ ಹಾಂ ಹಾಂ ಏತಂತ ರತ್ನ ದೌಡಿ ತೊಗೊಂಬರವ ಮಿಕ್ಸರ್ ಮೊದಲು ಅಮ್ಮನ ಕಳ್ಸು ಮತ್ತಾಗ ಅಲ್ರಿ ಅತ್ತಿಯವ್ರ ಮಿಕ್ಸರ್ ತೊಗೊಂಬಂದು ಕೊಡು ಅಂತ ಹೇಳ್ತೀರಲ್ಲ ನೀವು ನಾನು ಈಗ ಸಾರು ಮಾಡ್ಬೇಕು ಬೇಡ್ರಿ ಮತ್ತೆ ನನಗೂ ಕೊಬ್ಬರಿ ರುಬ್ಕೊಳಕ್ ಮಿಕ್ಸರ್ ಬೇಕು ಮತ್ತೆ ನಾ ಏನ್ ಮಾಡ್ಲಿ ಅವಾಗ ಮತ್ತೆ ಇವ್ರ ಮನೆಗೆ ಓಡ್ಲೆ ಮಿಕ್ಸಿ ಇಸ್ಕೊಳಕ್ ಅಯ್ಯಯ್ಯ ನಿಂದು ರುಬ್ಬುದೈತೆ ನೀನು ತಡಿ ಹೇಳ್ತಂತಡಿ ಅಮ್ಮ ನಮ್ದು ರುಬ್ಬುದೈತೆ ಅಂತಿದೆ ಇನ್ನು ಮತ್ತೆ ಅಕ್ಕಿ ಅದನ್ನ ಕೆಲಸ ಮಾಡ್ಕೋಬೇಕಲ್ಲ ಮತ್ತೆ ಈಗ ಹಂಗಾರೆ ನೀ ಅಲ್ಲೇ ಬಾಜು ಯಾರ್ದಾರ ಬೇರೆ ಬೇರೆ ಇಸ್ಕೋತಿಯನ್ ನೋಡ್ದೆ ಒಟ್ಟೆ ಅಯ್ಯಯ್ಯ ಬಾರಿ ಬಿಡ ನಿಮ್ದು ಏನು ಮಿಕ್ಸಿ ಏನಾಗ್ಬೇಕನ್ ನಿಮ್ಗೆ ಕೊಬ್ಬರಿ ರುಬ್ಬಕ್ಕೆ ಒಳಕಲ್ಲ ಐತಿನ ಇಲ್ಲ ಕುತ್ಕೊಂಡು ಬಂದು ನಿನ್ನ ಸಸಿಗೆ ಅಷ್ಟೊಂದು ಲೂಸ್ ಬಿಡಬಾರ್ದು ಬಿಡು ಏ ಒಂದು ಮನುಷ್ಯ ಅಕಸ್ಮಾತ್ ಕರೆಂಟ್ ಹೋಗಿತ್ತು ಅಂತ ತಿಳ್ಕೋ ಮಿಕ್ಸರ್ ಕೆಟ್ಟಿತ್ತಂತ ತಿಳ್ಕೋ ಅವಾಗ ಮತ್ತೆ ಒಳಗೆಲ್ಲ ರುಬ್ಬಕ ಬೇಕಾ ಮನುಷ್ಯಾಗ ಅವಾಗ ಮೇಗ ರುಬ್ಬಿ ರುಡಿ ಇಟ್ಕೋಬೇಕು ಅದನ್ನ ಏನು ಮಿಕ್ಸರ್ನಾಗ ರುಬ್ಬಕಂತಂದ್ರೆ ಹೆಂಗಾಕತಿ ಕೊಡೋನ್ ಈಗ ನನಗೆ ಮಿಕ್ಸಿ ಹಾಕಿ ಒಳಕಲ್ಲ ರುಬ್ಬನ್ನ ಹೌದು ಪವರ್ಸೆ ನೋಡಿದ್ರೆ ಗಟ್ಟುಳ್ ಗದಿಗೆವಲ್ಲ ಆಯ್ಕೆ ಆ ಶಾಂತಕ್ಕನ ಮನೆಗೆ ಬಂದೆ ಶಾಂತಕ್ಕನ ಮನೆಯ ಮಿಕ್ಸರ್ ಕೇಳಿ ಮತ್ತೆ ಅಕ್ಕಿಗೆ ಈ ನಮ್ಗೆ ಬಾಯ್ ಮಾಡಿ ಬೇಕಪ್ಪಾಳ ಅಲ್ವೇ ಅಮ್ಮ ಗಟ್ಟುಳ್ ಗದಿಗೆ ಹೋಗ್ಬಿಡು ನೀನು ಅಲ್ವೇ ನಿನ್ ಸಸಿಗೆ ಹೇಳಿ ಹೋಗು ಒಳಕಲ್ಲ ರುಬ್ಕೊ ಅಂತೇಳಿ ಮತ್ತೆ ಏನ್ ಮಂದಿ ಇದ್ ಬಿದ್ದರ್ ಹೇಳಕತ್ತಿ ನೀನು ಅದಕ್ಕೆ ಹೇಳಿದ್ನೇ ಅಯ್ಯವ್ವ ಅದು ಮಾಡುದಿಲ್ಲ ಅಯ್ಯವ್ವ ನನ್ನ ಮಾತು ಎಲ್ಲಿ ಕೇತತೆ ಅಯ್ಯವ್ವ ಹೇಳಿ ಹೇಳಿ ಸಾಕಾಗಿ ಹೋಗೈತೆ ನನಗೆ ಅದಕ್ಕೆ ತಲೆ ಕೆಟ್ಟ ಮಿಕ್ಸರ್ ಇಸ್ಕೊಳಕಂತ ಬನ್ನಿ ಇಲ್ಲಿ ನೋಡ್ವೆ ಅಮ್ಮ ನಾ ಮಿಕ್ಸರ್ ಅದು ಕೊಡುದಿಲ್ಲ ಬೇಕಾದಷ್ಟು ರುಬ್ಬು ಅದಾವ ನಮ್ಮ ಏನು ನಿನ್ಗೆ ಬೇಕಾರಲ್ಲ ನಿನ್ನ ಸಸಿನ ಕಳಿಸಲ್ ಬಾಜು ಮನೆ ಬೇರೆ ಅದ್ರ ಕಡೆ ಇಸ್ಕೋತಾಳ ನಾ ಅಂತೂ ಕೊಡುದಿಲ್ಲ ನಂಗೆ ಕೆಲಸ ಅದಾವ ಅಯ್ಯಯ್ಯವ್ವ ನವಲ್ವ ಅಯ್ಯವ್ವ ಸಕಾಯಿ ಹೋದ್ಬಿಡು ನನಗೆ ಇಂಥ ಮಾತು ಕೇಳಕಂತೇಳಿ ಆ ದೇವ್ರ ಕಿವಿ ಕೊಟ್ಟಾನ ಏನೇ ನನಗೆ ಅಲ್ಲ ಶಾಂತವ ನೀ ನಮ್ಮ ಬಾಗಲ್ದಾಗ ದೌ ಕುಂತಂಗೆ ಕುಂತಿ ನಿನ್ನ ಸೊಸಿ ಈ ನಮ್ಮ ಬಾಯ್ ಮಾಡಕತ್ತಾಳಲ್ಲ ಇವ ಇನ್ನು ಆ ತಾಳ ನೀ ಸತ್ತು ಗುಟ್ಟಕ್ಕೆ ಕುಂತಿಂದ ಮುಗಿದೋತ್ ನಿನ್ನ ಸೊಸಿ ಪಡಾಳೆ ಅರ್ಸ್ಕೊಂತ ಹೊಂಟ್ಬಿಡ್ತಾಳ ಅಲ್ವೇ ನಿಂದೇನು ಬಾಯ್ ಐತಿ ಏನೈತಿ ಬೇ ಅದು ನನ್ನ ಕೊಲ್ಲುದ್ರಾಗ ಇದೆಯಲ್ಲ ತಡಿ ನೀ ಹಿಂಗೆ ಮಾಡುವ ಹಂಗೆ ಹಿಂಗೆ ಮಾಡು ಅದು ಏನೈತಿ ಒಂಚೂರು ನಿನ್ನ ಸಾರಿನ ಐಟಮ್ ಐತೆ ರುಬ್ಬುದು ಏನೈತಿ ಅದು ಅದನ್ನ ತೊಗೊಂಡು ಬಂದು ನಮ್ಮ ಮನೆಯಾಗ ಒಟ್ಟು ಮಿಕ್ಸಿ ಹಾಕೊಂಡು ಹೋಗೋಲೆ ತಗ ಹಂಗೆ ಮಾಡಲೇ
ತಗೊಂಗರ್ ಒಟ್ಟು ಸಾರಿ ಬೇಳೆ ರುಬ್ಕೋಬೇಕು. ಆಮ್ಯಾಗ ಒಂದಿಟ್ಟು ಹೋಳಿಗೆ ಮಾಡೋಣಂತ ಮಾಡಿದ್ದೆ, ಅದಕ್ಕೆ ಹೋಳಿಗೆ ಒಂದಿಟ್ಟು ಹುಣ್ಗಕ್ಕೆ ಮತ್ತು ಕಡ್ಲಿ ಬೇಳೆ ಕುದಿಸಿಟ್ಕೊಂಡೇನೆ, ಅದೊಟ್ಟು ರುಬ್ಬಕ್ಕೆ. ಆಮೇಲೆ ಕೊಬ್ಬರಿ ಅದೊಟ್ಟು ರುಬ್ಕೋಬೇಕ. ಹಂಗಾರೆ ತಂದು ಇಲ್ಲೇ ರುಬ್ಕೊಂಡು ಹೋಗ್ಬಿಡ್ಲೇನ? ಹ್ಞೂ ಹ್ಞೂ ಹಂಗೆ ಮಾಡಿ ಹೋಲತ್ತ ರುಬ್ಕೊಂಡು ಹೋಗು. ಎಷ್ಟೈತೆಯೋ ರುಬ್ಬುದು? ಅಯ್ಯೋ ಒಂದು 2-2.5 ಕಿಲೋ ಬೇಳೆ ಹಾಕಿದ್ನಿ. ಯಾಕಂದ್ರೆ ಮತ್ತೆ ಈಗ ನನ್ನ ಮಕ್ಕಳು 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 ಅವ್ರ ಗಂಡು ಮನೆ ಕಡೆಯೋದ್ರ ಬರತ್ತಾರ ಹಬ್ಬಕ್ಕೆ, ಮತ್ತೆ ಈಗ ಅಮಾಸಿ ಇದು ನಾಳೆಗೆ ಮನಮ್ಮಿಗೆ ಅಂತೇಳಿ ಅದಕ್ಕೆ ಜಾಸ್ತಿ ಹಾಕಿದ್ನಿವ. ಮತ್ತೆ ಈಗ 1.5 ಕಿಲೋ ಬೇಳೆ ರುಬ್ಬಕ್ಕು. ಆಮ್ಯಾಗ ಕಟ್ಟಿನ ಸಾರು ಒಂದು ಗುಂಡಿ ಮಾಡಕತ್ತೇನೆ, ಬರೋಬ್ಬರಿ ಒಂದು 3 ತೆಂಗಿನಕಾಯಿ ಮ್ಯಾಗ ಕೊಬ್ಬರಿ ಐತಿವ ರುಬ್ಬುದು. ಆಮೇಲೆ ಅದು ಇದು ಮಸಾಲೆ ಸಣ್ಣ ಪುಟ್ಟ ಬ್ಯಾಳಿ ಮತ್ತೆ ಟಮಾಟಿ ಅಂತಂದ್ರೆ ಬೇಕು, ಒಂದು ಒಂದು 1.5 ತಾಸು ರುಬ್ಕೊಂಡು ಹೋಗ್ತೇನೆ. ಅತ್ತಿಯವ್ರ ಭಾರಿ ದೊಡ್ಡ ಬಜೆಟ್ ಐತಿ ಏನತ್ತಿದ? ಶಾಂತಕ್ಕ ಏನಿಲ್ಲ ಅಂದ್ರು ಈಗ ಇಷ್ಟು ರುಬ್ಕೊಂಡು ಹೋಗೋದ್ರೊಳಗೆ ಒಂದು 300-400 ರೂಪಾಯಿ ಕರೆಂಟ್ ಬಿಲ್ ಬರ್ತದೆ ನೋಡು, ಅಷ್ಟೇ. ಭಾಳ ಏನು ಬರೋದಿಲ್ಲ ಮತ್ತೆ. ಸುಮ್ ಕುಂದ್ರಲೆ ಇಲ್ಲದ್ದು ಏನಾರ ಹೇಳ್ಬೇಕೀಗ. ಭಾಳ ಅಂದ್ರೆ ಒಂದು 20 ರೂಪಾಯಿ ಬರ್ಬೋದು ನೋಡು ಅಷ್ಟೇ. ಹಾಂ ಕೇಳಿ ನಿಮ್ಮ ಅಪ್ಪ ನೋಡು, 20 ರೂಪಾಯಿ ಕೊಡ್ತಾನೆ. ಬೇಡ್ಬಿಡ್ವೇ ಅಮ್ಮ, ಇಲ್ಲೇನ್ ಬಂದು ಹಾಕೋಬೇಡ. ಸುಳ ಕರೆಂಟ್ ಬಿಲ್ ಹುಯ್ಯಂತ ಬರ್ತದ, ಮೊದ್ಲ ನಮ್ಮ ಗೌಡ್ರು ಕಟ್ಟಬೇಕಾರೆ ಬೇದಾಡ್ತಿರ್ತಾರೆ. ಎಷ್ಟು ಕರೆಂಟ್ ಉರಿಸ್ತೀರಿ, ಹಗಲಿ 12 ತಾಸು ನೀವು ಕರೆಂಟ್ ಒಂಚೂರು ಕಮ್ಮಿ ಬಳಸ್ರಿ, ಹಂಗೆ ಹಿಂಗೆ ಅಂತ ಬೈತಿರ್ತಾರೆ. ಮತ್ತೆ ಇಲ್ಲೇ ತಂದು ಹಾಕೊಂಡು ಹೋದೆ ಅಂದ್ರೆ ಅವ್ರು ಮತ್ತೆ ಸುಮ್ಮನೆ ಬೇದಾಡ್ತಾರೆ. ಬೇಡ, ಒಯ್ಬಿಡು ನೀನು ಅಲ್ಲೇ ತೊಗೊಂಡು ಹೋಗಿ ಮಿಕ್ಸಿಗೆ ಹಾಕ್ಕೊಂಡು ಮುಗಿದು ಗುಟ್ಲೆ ತಂದು ಕೊಟ್ಬಿಡು ರತ್ನ. ಹೋಗುವ ಒಟ್ಟು ಮಿಕ್ಸಿ ತಂದು ಕೊಡು, ಹೋಗಲ್ಲ ಸರ್. ಅತ್ತಿಯವ್ರ ಹೇಳ್ರಿ ಅವರಿಗೆ ಮುಗಿದು ಗುಟ್ಲೆ ಪಟ್ ಅಂತ ತಂದು ಕೊಟ್ಬಿಡ್ಬೇಕಂತ ಹೇಳ್ರಿ, ಯಾಕಂದ್ರೆ ನಾನು ಸಾರು ಮಾಡಿಬಿಟ್ಟು ನಿಂತಿರ್ತೇನೆ. ಮತ್ತೆ ಇಲ್ಲಿ ಹುಣ ಹೋಗ, ಏ ಬಿರಾಡಿ ಹೋಗು ತೊಂಬಾ ಹೋಗು. ಡಿಂಗಿರ್ ಬಿಲ್ಲಿ ಅಂತಕ್ಕೆ ಒಳಕಲ್ಲೇ ರುಬ್ಬಕ್ಕಾಗುದಿಲ್ಲ. ಈಗಿನ ಕಾಲದ ಏನು ಸೋಸ್ತಾರ ಏನ, ನಿಮ್ಮನ್ನು ಹುಗಿದು ಹುಗ್ಗಿ ನೋಡ್ಬೇಕು ತಗೋ ನಿಮ್ಮನ್ನ. ನೀವು ಒಂದು ಕೆಲಸ ಮಾಡೋರಲ್ಲ, ನೀವು ಆರಾಮ್ ಕುಂದ್ರೋರು. ನೀವು ಫೋನ್ ಹಿಡ್ಕೊಂಡು ಅದು ಆಟ ಆಡಕ್ಕೆ ಹೇಳ್ರಿ, ಆ ಫೋನ್ಯಾಗ ಕುತ್ಕೊಂಡು ಆಟ ಒಂದು ಆಡ್ತೀರಿ ನೋಡು. ಏನಾರು ಹಾಗುಂಡಿ ಬಿಟ್ಕೊಂಡು ಹೋಗತ್ತ? ಹ್ಞೂ ತಗೋರಿ, ಪಟ್ನ ತಂದು ಕೊಟ್ಬಿಡ್ತೇನೆ. ಹಾಂ ಅಂದಂಗಲ್ಲ ಹುಡುಗಿ, ಬರೀ ಮಿಕ್ಸಿ ಅಷ್ಟ ಕೊಟ್ಟಿ ಎಲ್ಲ ಜಾರ್ ಕೊಡ. ಏಕೆ ನಿಮ್ಮ ಮನೇನ ಜಾರ್ ಅದಾವಲ್ಲ? ಅಯ್ಯಯ್ಯೋ ನಮ್ಮ ಜಾರ್ ಬ್ಲೇಡು ಮುರಿದಾವು. ಜಾರ್ ಇದ್ದಿದ್ರೆ ಮಿಕ್ಸಿ ಅಷ್ಟ ತೊಗೊಂಡೋಗಿ ಏನು ಬೆಂಕಿ ಹಚ್ಚಲಿ? ಕೊಡು ಬೇಡ ಬೇಡ ಜಾರ್ ಕೊಡು. ಹಾಂ ತಗೋರಿ. ಹಾಂ ಬರ್ತಂತ ದೊಡ್ಡ ದೊಡ್ಡ ರುಬ್ಬಿ ತಂದು ಕೊಡ್ತೇನೆ. ಶಾಂತವ ಆದರೂ ಏನ ನೀನು, ನಿಮ್ಮ ಮಿಕ್ಸಿ ಕಲರ್ ಚಂದಿಲ್ವಾ? ನಂಗೇನು ಸೇರ್ಲಿಲ್ಲ ನೋಡು, ಒಟ್ಟ ಸೇರ್ಲಿಲ್ವಾ? ಅಲ್ಲ ಇದು ಕೆಂಪು ಭಾಳ ರಾವ್ ಹೊಡಿತಿತ್ತು ಬಿಡ ಇವ ದೌಡ್ ಮಿಕ್ಸಿ ಹಾಳಾಕವು. ಗಿಣಿ ಹಸಿರು ಕಲರು ಬಣ್ಣದ್ದು, ಆಮೇಲೆ ಬಿಳಿ ಬಣ್ಣದ್ದು, ನೀಲಿ ಬಣ್ಣದ್ದು ಬರ್ತಾವಲ್ಲ ಇವು ಅಂಥದ್ದು. ಆಮೇಲೆ ಈ ಜಾಂಬಳಿ ಕಲರ್ದು ಇರ್ತಾವಲ್ಲ ಪೇಡೆ ಕಲರು, ಅಂತ ತೊಗೊಂಬಿಕಿತ್ತು. ಇದು ಯಾಕೆ ಸೇರ್ಲಿಲ್ವಾ ನನಗೆ? ಅಲ್ಲ ಆತ ಆತ ಹಂಗ ಹೇಳ ನೀವ ಏನೋ ಒಂದ್ ಮಾತು. ಹ್ಮ್ ಬರ್ದನ್ ತಗೊಂಗಾರ ಹೋಯ್ತೇನೆ ನೋಡ್ರಿ. ಅತ್ತಿಯವ್ರ ಎಷ್ಟು ಡಿಮ್ಯಾಂಡ್ ಇವ್ರದ, ನಮ್ಮ ನಿಮ್ ಮಿಕ್ಸಿಗೆ ಬಂದ್ ಮತ್ತೆ ನಮ್ಗೆ ಬಾಯ್ ಬಂದಂಗ ಮಾತಾಡ್ತಾರ. ಹ್ಮ್ ಹಂಗವ ಮಂದಿ ಉಕ್ಸಟ್ಟಿ ಸಿಗ್ತದೆ ಅಂದ್ರೆ ತಗೊಳಗಲ್ದ ಮತ್ತೆ ಅವ್ರ ಮೇಲೆ ಗುಬಿ ಕುಂದಿರ್ತಾರ. ನೋಡಿದ್ರೆ ನಮ್ಮ ಮಿಕ್ಸರ್ ಕತ್ತೀನಿ, ನಿಮಗೆ ಇಷ್ಟ ಆಗಿ ತಂದ್ಕೋತೀನಿ. ದಯವಿಟ್ಟು ನಾ ಇಷ್ಟ ಆಗಿದ್ರೆ ಮಾತ್ರ ಪ್ಲೀಸ್ ನಮ್ಮ ವಿಡಿಯೋಕ್ಕೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗ ಯಾರು ನೋಡಾತಿದ್ರು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ತುಂಬ ಒಳ್ಳೆ ಸಪೋರ್ಟ್ ಮಾಡಕತ್ತೀರಿ, ಹಿಂಗೆ ಸಪೋರ್ಟ್ ಮಾಡಿರಿ. ಆಮ್ಯಾಗ ಇದು ನಿಜವಾಗ್ಲೂ ನಡೆದಂಥ ಘಟನೆ, ಇದನ್ನು ನಾನು ನಿಮ್ಗೆ ಇವತ್ತು ವಿಡಿಯೋ ಮೂಲಕ ತೋರಿಸೇನಿ ನಿಜವಾಗ್ಲೂ ನಡೆದಿದ್ದು. ಆಮೇಲೆ ಇದು ಮುಂದೆ ಏನಾಗಿದೆ ಅಂತಲೂ ಹೇಳ್ತೇನೆ. ಇನ್ನೂ ಒಂದು ಪಾರ್ಟ್ ಬರ್ತೈತಿ, ಇದೇ ಮಿಕ್ಸಿ ಕತ್ತೀನಿ, ಸೂಪರ್ ಐತಿ, ಅದಂದ್ರೆ ಭಾಳ ಮಸ್ತ್ ಐತಿ, ಮಿಸ್ ಮಾಡ್ಲಂಗೆ ನೋಡ್ರಿ ಪ್ಲೀಸ್. ಈ ವಿಡಿಯೋನ ಯಾರಾದರೂ ಇದೇ ಥರ ಮಿಕ್ಸರ್ ಇಸ್ಕೊಳ್ಳೋಂಥವ್ರಿದ್ರೆ ಅವರಿಗೆ ಶೇರ್ ಮಾಡಿರಿ. ತಪ್ಪತ್ತು ಬೇಕು ಬೇಡಿ, ನಿಮ್ಮ ಅಕ್ಕಪಕ್ಕದಲ್ಲಿ ಯಾರಾದರೂ ಈ ಥರ ಇದ್ರೆ ಶೇರ್ ಮಾಡಿರಿ ಅಂತ ಹೇಳಿದೆ ಅಷ್ಟೇ.